ಕಳೆದ ವರ್ಷ ಪ್ರವಾಹ ಮತ್ತು ಇದೀಗ ಕೋವಿಡ್ ಸಂದರ್ಭದಲ್ಲಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದ ಹೆಗ್ಗಳಿಕೆ ಶಿಕ್ಷಕರಿಗೆ ಸಲ್ಲುತ್ತದೆ. ಆರೋಗ್ಯಯುತ ಸಮಾಜ ಕಟ್ಟುವಲ್ಲಿ ಶಿಕ್ಷಕರು ಪ್ರಯತ್ನಿಸಬೇಕು. ಕೋವಿಡ್ ಕುರಿತು ಮಕ್ಕಳಿಗೆ ಧೈರ್ಯ ತುಂಬುವ ಮೂಲಕ ಶಿಕ್ಷಣ ಕ್ಷೇತ್ರದ ಬೆಳವಣಿಗೆಗೆ ಶಿಕ್ಷಕರು ಶ್ರಮಿಸಬೇಕು ಎಂದು ಶಾಸಕ ಗಣೇಶ್ ಹುಕ್ಕೇರಿ ಹೇಳಿದರು. ಇಲ್ಲಿನ ಲೋಕೋಪಯೋಗಿ ಇಲಾಖೆ ಸಭಾಭವನದಲ್ಲಿ ಶನಿವಾರ ಉಪನಿರ್ದೇಶಕರ ಕಾರ್ಯಾಲಯ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಚಿಕ್ಕೋಡಿ ಇವರ ಸಹಯೋಗದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಶಿಕ್ಷಕರ ಸಮಸ್ಯೆಗಳನ್ನು ಪರಿಹರಿಸಲು ಸರ್ಕಾರದ ಮಟ್ಟದಲ್ಲಿ ಹೋರಾಟ ಮಾಡಿ ನ್ಯಾಯ ಕೊಡಿಸುವ ಜವಾಬ್ದಾರಿ ನನ್ನದು. ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಮಕ್ಕಳ ಪ್ರಗತಿಗೆ ಶ್ರಮಿಸಬೇಕು ಎಂದರು. ಇಡೀ ವಿಶ್ವದಲ್ಲಿ ಯಾವ ರೀತಿ ಒಂದು ಕೋವಿಡ್ ನೋಡಿದ್ದು ಆ ಸಂದರ್ಭದಲ್ಲಿ ನಮ್ಮ ಕೊಗ್ನೋಡಿ ಟೋಲ್ ನಾಕಾಗಿರ್ಬೋದು ಪ್ರತಿಯೊಂದು ನೀವು ಇಲಾಖೆಯವರು ಹೆಚ್ಚಿನ ಕಾಳಜಿ ವಹಿಸಿ ಈ ಆಗಲಿ ಡಿ ಜಿ ಅವರು ಇಲ್ಲಿ ಕುಂತಾಗಿ ಮಾತನಾಡ್ತಾ ಇದ್ರು. ಈ ಶೈಕ್ಷಣಿಕ ನಮ್ಮ ಚಿಕ್ಕೋಡಿ ಇಲಾಖೆಯಲ್ಲಿ ಸುಮಾರು 20 ಜನ ಶಿಕ್ಷಕರು ಕೂಡ ನಿಧನಾಗಿದ್ದರು. ಅಂದರೆ ಈ ಕೋವಿಡ್ ಅನ್ನೋವರ್ಗ ಇವತ್ತು ಹೊರಗೆ ಪಾಠ ಮಾಡಕ್ಕೆ ಹೋಗೋದು ಬೇರೆ ಬೇರೆ ಉದ್ದೇಶದಿಂದ ಆ ನಿಟ್ಟಿನಲ್ಲಿ ನಾನು ಕೂಡ ಅವ್ರಿಗೆ ಮನಸ್ಸಿನವಾಗಿ ಅವರು ಶ್ರದ್ಧಾಂಜಲಿವನ್ನು ವಹಿಸಿ ಇವತ್ತು ಮಾಧ್ಯಮ ಹೋಗಿ ಮತ್ತು ಹೇಳಿದರು. ಅಂದರೆ ಮತ್ತು ಗಿಡಿಯವರು ಕೂಡ ಹೇಳಿದರು ಸುಂದರವಾಗಿ ಇವತ್ತು ವಿಶ್ವ ಆಗಲಿ ರಾಜ್ಯ ಆಗಲಿ ಯಾವ ರೀತಿ ಒಂದು ಶಿಕ್ಷಣದಿಂದ ನಿಮ್ಮಿಂದ ಇವತ್ತು ಸಮಾಜವನ್ನು ಒಂದೇ ಸುಂದರ ಒಂದು ಸಂದೇಶವನ್ನು ಕೊಡುವಂಥದ್ದು ಇವತ್ತು ಸರ್ಕಾರದವರು ಕೂಡ ನಿರ್ಧಾರವನ್ನು ಮಾಡಿದರು. ಬರುವ ದಿನಮಾನದಲ್ಲಿ ಕೂಡ ಕೇಂದ್ರ ಆಗ್ಬೋದು ರಾಜ್ಯ ಸರ್ಕಾರದಿಂದ ಇವತ್ತು ನಿಮ್ಮ ಇಲಾಖೆಗೆ ಹೆಚ್ಚಿನ ನಿಧಿವನ್ನು ಇಟ್ಟ ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ ಸುಮಾರು 6 ತಿಂಗಳ ಇವತ್ತು ವಿದ್ಯಾರ್ಥಿ ಮನೆಯಾಗಿದ್ದರೂ ಕೂಡ ಆನ್ಲೈನ್ ಕ್ಲಾಸಸ್ ಮಾಡಬೇಕಾದ್ರೆ ಶಿಕ್ಷಕರು ಎಷ್ಟು ತೊಂದರೆ ಆಗ್ತಾ ಇದೆ ಅಥವಾ ಮನೆ ಮನೆಗೆ ಹೋಗಿ ಆ ವಿದ್ಯಾರ್ಥಿ ಕೂಡಿಸಿ ಅಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಕೊಡಬೇಕಾದ್ರೆ ನಿಮಗೆ ಎಷ್ಟು ಒಂದು ತೊಂದರೆ ಬಂದು ಎಷ್ಟಾದರೂ ಕೂಡ ನಿಮ್ಮ ಪ್ರತಿಭೆಯನ್ನು ನೀವು ಭಾಳ ಸುಂದರವಾಗಿ ಮತ್ತು ಪ್ರಾಮಾಣಿಕತೆಯನ್ನು ಒಂದು ನಿಭಾಯಿಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಬರುವ ದಿನಮಾನದಲ್ಲಿ ತಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ. ವಿಧಾನ ಪರಿಷತ್ನ ಮುಖ್ಯ ಸಚೇತಕರಾದ ಮಹಾಂತೇಶ್ ಕೌಡಗಿಮಠ್ ಮಾತನಾಡಿ, ಭಾರತ ದೇಶದಲ್ಲಿ ಅನೇಕ ಮಹನೀಯರು, ದಾರ್ಶನಿಕರು ಮತ್ತು ಶರಣರ ಗುರುಕುಲ ಪದ್ಧತಿಯಿಂದ ಬೆಳೆದು ಬಂದ ಶಿಕ್ಷಣ ಪದ್ಧತಿ ಇದ್ದು ಅದು ಇಂದು ಅನೇಕ ಬದಲಾವಣೆಗಳಿಗೆ ಒಳಗಾಗಿ ಗುಣಮಟ್ಟದ ಶಿಕ್ಷಣಕ್ಕೆ ಅಡಿಪಾಯವಾಗಿದೆ. ನವಭಾರತ ನಿರ್ಮಾಣವಾಗಲು ಹೊಸ ಹೊಸ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸಿಕೊಡುವ ಮೂಲಕ ಮಹತ್ತರ ಕಾರ್ಯಗಳನ್ನು ಶಿಕ್ಷಕರು ಮಾಡಬೇಕು. ಶಿಕ್ಷಣದಲ್ಲಿ ಆದ ಬದಲಾವಣೆಯಿಂದ ಇಂದು ಇಡೀ ವಿಶ್ವ ಭಾರತದತ್ತ ನೋಡುತ್ತಿದೆ ಎಂದರು. 19ನೇ ಶತಮಾನದಲ್ಲಿ ಜ್ಯೋತಿಬಾ ಫುಲೆ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರು ತುಳಿತಕ್ಕೆ ಒಳಗಾದ ಜನರಿಗೆ ಶಿಕ್ಷಣ ಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಶಿಕ್ಷಣವಂತ ಸಮಾಜ ನಿರ್ಮಾಣ ಮಾಡಲು ಶಿಕ್ಷಕರು ಶ್ರಮಿಸಿ ಭವ್ಯ ಭಾರತ ಕಟ್ಟಲು ಮುನ್ನುಗ್ಗಬೇಕು ಎಂದರು. ತುಳಿತಕ್ಕೆ ಒಳಗಾದಂತಹ ಸಮಾಜವನ್ನು ಮಾತನ್ನ 100 ವರ್ಷಗಳ ಹಿಂದೆ ಹೇಳಿದಂತ ಮಹನೀಯರು ಯಾವುದೇ ಒಂದು ಸಮಾಜ, ಒಂದು ನಾಡು, ಒಂದು ರಾಜ್ಯ, ಒಂದು ದೇಶ ಅದು ಮುಂದುವರೆದ ರಾಜ್ಯ ದೇಶ ಆಗಬೇಕಾದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸ್ತಾ ಇದ್ದೀನಿ. ಆ ಹಿನ್ನೆಲೆಯಲ್ಲಿ ಶಿಕ್ಷಣವಂತ ಸಮಾಜ ನಿರ್ಮಾಣಕ್ಕಾಗಿ ಜ್ಯೋತಿ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆಯವರು ನೆಟ್ಟಂತಹ ಗಿಡ ಇವತ್ತು ಹೆಮ್ಮರವಾಗಿ ಭಾರತ ವಿಶ್ವಗುರು ಆಗುವುದರಲ್ಲಿ ಸಂದೇಹವಿಲ್ಲ ಅಂತಕ್ಕಂಥ ಮಾತನ್ನು ಬಹಳ ಅಭಿಮಾನದಿಂದ ಹೇಳಿಕೆ ನಾನು ಬಯಸ್ತಾ ಇದ್ದೀನಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಲಾರ್ಡ್ ಮೆಕಾಲೆ ಭಾರತಕ್ಕೆ ಹೊಸ ಶಿಕ್ಷಣ ನೀತಿಯನ್ನು ತಂದರು. ಅವರು ಹೇಳಿದಂಥ ಮಾತು ಬ್ರಿಟಿಷರು ಭಾರತವನ್ನು ಬಿಟ್ಟು ತೊಲಗಬಹುದು ಆದರೆ ಭಾರತದ ಶೈಕ್ಷಣಿಕ ವ್ಯವಸ್ಥೆ ವಿಶ್ವಕ್ಕೆ ಮಾದರಿ ಆಗ್ತದೆ ಅಂತಕ್ಕಂಥ ಮಾತನ್ನು ಲಾರ್ಡ್ ಮೆಕಾಲೆ ಅವರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಭಾರತ ದೇಶ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದಾಗಿರ್ತಕ್ಕಂಥ ದಾಪುಗಾಲುಗಳನ್ನು ಇಡ್ತಾ ಇವತ್ತು ವಿಶ್ವಕ್ಕೆ ಮಾದರಿ ಆಗ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಇವತ್ತು ಉಪಯೋಗವನ್ನು ಮಾಡ್ತಾ ಇದ್ದೀವಿ. ಸರ್ಕಾರದ ಮಾರ್ಗಸೂಚಿ ಅನ್ವಯ ಅತಿ ಸರಳವಾಗಿ ಕಾರ್ಯಕ್ರಮ ನಡೆಯಿತು.
ಈ ಸಂದರ್ಭದಲ್ಲಿ 20 ಜನ ಶಿಕ್ಷಕರಿಗೆ ಜಿಲ್ಲಾ ಮಟ್ಟದ ಆದರ್ಶ ಶಿಕ್ಷಕ ಪ್ರಶಸ್ತಿ ಪ್ರದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಣಾಧಿಕಾರಿ ಎಸಿ ಗಂಗಾಧರ್, ಕರ್ನಾಟಕ ರಾಜ್ಯ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಜಿಎಂ ಹಿರೇಮಠ್, ಪ್ರಧಾನ ಕಾರ್ಯದರ್ಶಿ ಎಸ್ಎಂ ಲೋಕಣ್ಣವರ್, ಆರ್ಎಂ ಮಹಾಲಿಂಗಪುರ್, ಎಎಸ್ ಸೊಲ್ಲಾಪುರೆ, ಎನ್ಜಿ ಪಾಟೀಲ್, ಎಸ್ಎ ಕಡ, ಆರ್ಜೆ ಕಾಂಬಳೆ, ದಯಾನಂದ್ ಹಿರೇಮಠ್, ಸುಭಾಷ್ ಸಂಕಪಾಳ್, ಜಿಎಂ ಕಾಂಬಳೆ, ಎಸ್ಎನ್ ಬೆಳಗಾವಿ, ಬಿಬಿ ಅಮೀನ್ಬಾವಿ ಮುಂತಾದವರು ಉಪಸ್ಥಿತರಿದ್ದರು. ಡಿಡಿಪಿಐ ಗಜಾನನ್ ಮನ್ನಿಕೇರಿ ಸ್ವಾಗತಿಸಿದರು. ಶಿಕ್ಷಕರಾದ ಎಸ್ಎಸ್ ದುಬ್ದಾಳ್ ಮತ್ತು ಸಿಬಿ ಅರ್ಬಾವಿ ನಿರೂಪಿಸಿದರು.